ಅದೆಷ್ಟೋ ದೇಶ ಸುತ್ತಿದ ಮೇಲೆ ನನಗನಿಸಿದ್ದು ಇಷ್ಟೇ. ಅಪ್ಪನ ಹಳೆ ಸೈಕಲ್ನಲ್ಲಿ ಊರು ಸುತ್ತಿದ ನೆನಪಿನಷ್ಟು ಸುಂದರವಾದ ಪ್ರಯಾಣ ಇನ್ನೊಂದಿಲ್ಲ. ಬಾಲ್ಯದಲ್ಲಿ ಚೆಂಗನೆ ಹಾರುವ ಮಂಗನಂತೆ ಅವನ ಬೆನ್ನೇರಿದ ಆ ಪುಟ್ಟ ಪಯಣ ನನ್ನ ಬದುಕಿನ ಸರ್ವಶ್ರೇಷ್ಠ ಪ್ರವಾಸವಾಗಿತ್ತು. ಅವನೇ ನನ್ನ ಪ್ರಪಂಚದ ಅದ್ಭುತ. ನಾ ಚಿಕ್ಕವನಾಗಿದ್ದಾಗ ಯಾವ ಕಷ್ಟವಾದರೂ ಸಿಟ್ಟು ತೋರಿಸದೆ, ತಡವಾದರೂ ಜೇಬಿನ ಪುಡಿಗಾಸನ್ನು ಯಾರಿಗೂ ಕಾಣದಂತೆ ಮೆಲ್ಲನೆ ಸೇರಿಸಿ ಆಟದ ಆಟಿಕೆ, ಇಷ್ಟದ ತಿಂಡಿ, ಬಣ್ಣ ಬಣ್ಣದ ಬಲೂನು, ನಾನು ಹಠವಿಟ್ಟ ಪ್ರತಿಯೊಂದು ಕನಸನ್ನೂ ನಗುವಿನಲ್ಲಿ ನನಸಾಗಿಸಿದ ನಿಜವಾದ ಶ್ರೀಮಂತ ನನ್ನಪ್ಪ. ಹಬ್ಬಕ್ಕೆ ಹೊಸ ಬಟ್ಟೆ ತಂದು ಕೆಲಸವಿದೆ ಎಂದು ಮತ್ತೆ ಕಾಯಕಕ್ಕೆ ಮರಳಿದವನು. ಅಂದು ತಿಳಿಯಲಿಲ್ಲ, ನನ್ನ ಮನೆಯ ದೇವರು ಗುಡಿಯೊಳಗಿರಲಿಲ್ಲ. ಪ್ರತಿದಿನ ಬೆವರು ಸುರಿಸುತ್ತಿದ್ದ ನನ್ನ ಅಪ್ಪನೇ ನನ್ನ ಮನೆಯ ದೇವರಾಗಿದ್ದ. ಕೆಲಸದ ಅವಸರ, ಸಾಲದ ಭಾರ, ಒತ್ತಡ, ಆತಂಕ, ಭಯ ಎಲ್ಲವನ್ನೂ ತನ್ನ ಹೃದಯದೊಳಗೆ ಭರಿಸಿ ನಮ್ಮ ಮುಂದೆ ಮಾತ್ರ ಧೈರ್ಯದ ನಗುವನ್ನೇ ಧರಿಸಿದವನು. ನಾವು ನಗಬೇಕೆಂದು ತನ್ನ ನೋವನ್ನು ಮರೆಮಾಡಿದ. ನಾವು ನೆಮ್ಮದಿಯಿಂದ ಮಲಗಬೇಕೆಂದು ತನ್ನ ನಿದ್ರೆಯನ್ನೇ ತ್ಯಾಗ ಮಾಡಿದ. ಆದರೆ ವಯಸ್ಸು ಬೆಳೆದಂತೆ ಅಪ್ಪನ ಎತ್ತರ ನಮ್ಮ ಕಣ್ಣಲ್ಲಿ ಕುಗ್ಗತೊಡಗಿತು. ಅಪ್ಪನಿಗೇನು ಗೊತ್ತು ಎಂಬ ಒಂದೇ ಒಂದು ಪ್ರಶ್ನೆ ಅವನ 1000 ಅನುಭವಗಳನ್ನು, ಲಕ್ಷ ತ್ಯಾಗಗಳನ್ನು ಮೌನದಲ್ಲಿ ಕೂತು ಬಿಟ್ಟಿತು. ಬಹುಶಃ ತಪ್ಪು ಅವನದಲ್ಲ. ತರತರದ ಹೂಗಳು ದೇವರ ಪಾದ ಸೇರಿದವು. ಆದರೆ ನಿನ್ನ ಪ್ರೀತಿಯ ಹೂ ಮಾತ್ರ ನನ್ನ ಹೃದಯದಲ್ಲಿ ಅರಳಿ ಇಂದಿಗೂ ಬಾಡದೆ ಸುಗಂಧ ಬೀರುತ್ತಿದೆ. ನನ್ನ ವಿದ್ಯಾಭ್ಯಾಸಕ್ಕಾಗಿ, ಮನೆಯ ನೆಮ್ಮದಿಗಾಗಿ, ಆರೋಗ್ಯಕ್ಕಾಗಿ, ಹಬ್ಬ ಜಾತ್ರೆಯ ಸಂಭ್ರಮಕ್ಕಾಗಿ, ನಮ್ಮ ನಗುವಿಗಾಗಿ ಎಷ್ಟೋ ಬಾರಿ ಸಾಲ ಮಾಡಿ ಬಡ್ಡಿ ಕಟ್ಟಿ ಯಾರ ಕಣ್ಣಲ್ಲಿ ಸುಳ್ಳುಗಾರನಾಗಿಯೋ. ಆದರೆ ನಮ್ಮ ಬದುಕಿನ ಸಂತೋಷಕ್ಕಾಗಿ ನೀ ಎಂದೆಂದಿಗೂ ಸಾಲಗಾರನಾಗಿಯೇ ಉಳಿದೆ. ಬಾಲ್ಯದ ಹೀರೋ ಆಗಿದ್ದ ಅಪ್ಪ ಕೆಲವೇ ವರ್ಷಗಳಲ್ಲಿ ಅವನು ಎಂಬ ಪ್ರೀತಿ ಇಲ್ಲದ ಪದವಾಗಿ ಬದಲಾದ. ಒಳಗೊಳಗೆ ಎಷ್ಟು ಬಾರಿ ಹೃದಯ ಬಡಿದಿತೋ, ಎಷ್ಟು ರಾತ್ರಿ ಮೌನವಾಗಿ ಅತ್ತಿಯೋ ನಮಗೆ ತಿಳಿಯಲಿಲ್ಲ. ಯಾಕೆಂದ್ರೆ ಅಪ್ಪನ ಕಣ್ಣೀರಿಗೂ ಒಂದು ವಿಚಿತ್ರ ಅಭ್ಯಾಸವಿದೆ. ಅದು ಮಕ್ಕಳ ಕಣ್ಣಿಗೆ ಕಾಣಿಸಿಕೊಳ್ಳುವುದಿಲ್ಲ. ಇಂದು ಅರಿವಾಗಿದೆ. ಅಪ್ಪ ಎಂದ್ರೆ ಹಣವಂತನಲ್ಲ, ಹೃದಯವಂತ. ತನ್ನ ಆಸೆಗಳನ್ನು ಬಡ್ಡಿಗೆ ಇಟ್ಟು ಮಕ್ಕಳ ಕನಸುಗಳನ್ನು ನಗುವಿನಲ್ಲಿ ತೀರಿಸುವ ಜಗತ್ತಿನ ಏಕೈಕ ಸಾಲಗಾರ. ಅವನು ಸಾಲ ಮಾಡಿದ್ದು ಹಣವಲ್ಲ, ಪ್ರೀತಿ ಕಟ್ಟಿದ್ದು ಬಡ್ಡಿಯಲ್ಲ, ತ್ಯಾಗ ಕಳೆದುಕೊಂಡದ್ದು ಸಂಪತ್ತಲ್ಲ, ತನ್ನ ಯೌವನ. ಗೆದ್ದದ್ದು ಆಸ್ತಿಯಲ್ಲ, ಮಕ್ಕಳ ಭವಿಷ್ಯ. ಅಪ್ಪ ಲೋಕದ ಕಣ್ಣಿಗೆ ಸಾಮಾನ್ಯ ಮನುಷ್ಯ. ಆದರೆ ಪ್ರತಿಯೊಂದು ಮಗುವಿನ ಬದುಕಿನಲ್ಲಿ ದೇವರು ಬರೆದ ಮೊದಲ ಮಹಾಕಾವ್ಯ. ಆದರೆ ಪ್ರತಿಯೊಂದು ಮಗುವಿನ ಬದುಕಿನಲ್ಲಿ ದೇವರು ಬರೆದ ಮೊದಲ ಮಹಾಕಾವ್ಯ.